ಕಾಂಕ್ರೀಟ್ ಮಿಕ್ಸರ್ ಮಾರ್ಗದರ್ಶಿಗೆ ಸುಸ್ವಾಗತ. ಕಾಂಕ್ರೀಟ್ ಮಿಕ್ಸರ್ ಕಾಂಕ್ರೀಟ್ ಮಾಡಲು ಸಿಮೆಂಟ್, ಮರಳು, ಜಲ್ಲಿ ಮತ್ತು ನೀರನ್ನು ಸಂಯೋಜಿಸುತ್ತದೆ. ಕಾಂಕ್ರೀಟ್ ಮಿಕ್ಸರ್ನ ಭಾಗಗಳು: ಒಂದು ದೊಡ್ಡ ಡ್ರಮ್ ಅಲ್ಲಿ ಹೇಳಲಾದ ಪದಾರ್ಥಗಳನ್ನು ತಿರುಗಿಸುವ ಮೂಲಕ ಕಾಂಕ್ರೀಟ್ ರೂಪಿಸಲು ಸಂಯೋಜಿಸಲಾಗುತ್ತದೆ. ಕಾಲು ಪೆಡಲ್ ಲಾಕಿಂಗ್ ಸಿಸ್ಟಮ್ ಒತ್ತಿದಾಗ ಮಿಕ್ಸಿಂಗ್ ಸ್ಥಾನದಲ್ಲಿದ್ದಾಗ ಡ್ರಮ್ ಅನ್ನು ಲಾಕ್ ಮಾಡುತ್ತದೆ. ಡ್ರಮ್ ಅನ್ನು ಹಸ್ತಚಾಲಿತವಾಗಿ ತಿರುಗಿಸುವ ಕ್ರ್ಯಾಂಕ್ ವೀಲ್. ಗೇರ್ ಕಡಿತ ವ್ಯವಸ್ಥೆಯ ಭಾಗವಾದ ರಿಂಗ್ ಗೇರ್ ಸಾಮಾನ್ಯವಾಗಿ ಗೋಚರಿಸುವುದಿಲ್ಲ. ಪವರ್ ಸ್ವಿಚ್ ಮಿಕ್ಸರ್ ಅನ್ನು ಪವರ್ ಔಟ್ಲೆಟ್ಗೆ ಸಂಪರ್ಕಿಸುತ್ತದೆ. ಆನ್ ಆಫ್ ಸ್ವಿಚ್ಗಳು ಡ್ರಮ್ ಅನ್ನು ತಿರುಗಿಸುವ ಮೋಟರ್ ಅನ್ನು ನಿಯಂತ್ರಿಸುತ್ತದೆ. ಫ್ರೇಮ್ ಎಲ್ಲರಿಗೂ ಲೋಹದ ಬೆಂಬಲ ರಚನೆ ಮಿಕ್ಸರ್ ಭಾಗಗಳು. Why a concrete mixer is better than hand mixing? Hand mixing concrete is slow and laborious. A concrete mixer handles large quantities, ensures uniformity, saves time and labor. ಹೀಗಾಗಿ ಉತ್ತಮವಾಗಿದೆ ಮತ್ತು ವೇಗವಾಗಿರುತ್ತದೆ. ಅನುಸರಿಸಬೇಕಾದ ಸುರಕ್ಷತಾ ಮುನ್ನೆಚ್ಚರಿಕೆಗಳು: ಯಾವಾಗಲೂ ಸುರಕ್ಷತಾ ಸಾಧನಗಳು, ಸುರಕ್ಷತಾ ಕನ್ನಡಕಗಳು, ಕೈಗವಸುಗಳು ಮತ್ತು ಗಟ್ಟಿಯಾದ ಬೂಟುಗಳನ್ನು ಧರಿಸಿ. ಮಿಕ್ಸರ್ ಕಾರ್ಯಾಚರಣೆಯು ಚಾಲನೆಯಲ್ಲಿರುವಾಗ ಡ್ರಮ್ ಅನ್ನು ಎಂದಿಗೂ ತಲುಪಬೇಡಿ. ಮಿಕ್ಸರ್ ಸರಿಯಾಗಿ ಗ್ರೌಂಡ್ ಆಗಿದೆಯೇ ಎಂದು ಯಾವಾಗಲೂ ಖಚಿತಪಡಿಸಿಕೊಳ್ಳಿ. ಮಿಕ್ಸರ್ ಅನ್ನು ಬಳಸದಿದ್ದಾಗ ಹೊಂದಾಣಿಕೆಗಳ ಮೊದಲು ಅಥವಾ ಸ್ವಚ್ಛಗೊಳಿಸುವ ಮೊದಲು ಆಫ್ ಮಾಡಿ ಮತ್ತು ಅನ್ಪ್ಲಗ್ ಮಾಡಿ. ಮಿಕ್ಸರ್ ಅನ್ನು ಓವರ್ಲೋಡ್ ಮಾಡಬೇಡಿ. ಉಪಕರಣವನ್ನು ಹೇಗೆ ಬಳಸುವುದು: ಕಾಂಕ್ರೀಟ್ ಮಿಕ್ಸರ್ನ ಡ್ರಮ್ನ ಒಳ ಮೇಲ್ಮೈಯನ್ನು ತೇವಗೊಳಿಸಿ. ಒರಟಾದ ಸಮುಚ್ಚಯಗಳನ್ನು ಮಿಕ್ಸರ್ನಲ್ಲಿ ಮರಳಿನ ನಂತರ ಸಿಮೆಂಟ್ನಂತೆ ಇರಿಸಲಾಗುತ್ತದೆ. ಒಣ ಸ್ಥಿತಿಯಲ್ಲಿರುವ ವಸ್ತುಗಳನ್ನು ಮಿಶ್ರಣ ಯಂತ್ರದಲ್ಲಿ 1.5 ನಿಮಿಷದಿಂದ 3 ನಿಮಿಷಗಳವರೆಗೆ ಮಿಶ್ರಣ ಮಾಡಿ. ನಿರ್ದಿಷ್ಟ ಸಮಯದವರೆಗೆ ಒಣ ಸ್ಥಿತಿಯಲ್ಲಿ ಒಣ ಪದಾರ್ಥಗಳನ್ನು ಸರಿಯಾಗಿ ಮಿಶ್ರಣ ಮಾಡಿದ ನಂತರ ಮಿಕ್ಸಿಂಗ್ ಯಂತ್ರದ ಡ್ರಮ್ನಲ್ಲಿ ಜಲ್ಲಿಕಲ್ಲು ಹಾಕಿ ನಂತರ ನೀರನ್ನು ಸೇರಿಸಿ ಯಂತ್ರವು ಚಲನೆಯಲ್ಲಿರುವಾಗ. ಅಗತ್ಯಕ್ಕಿಂತ ಹೆಚ್ಚು ನೀರನ್ನು ಸೇರಿಸಬೇಡಿ, ಏಕೆಂದರೆ ಅದು ಕಡಿಮೆಯಾಗುತ್ತದೆ ಕಾಂಕ್ರೀಟ್ನ ಸಾಮರ್ಥ್ಯ. ನೀರನ್ನು ಸೇರಿಸಿದ ನಂತರ ಯಂತ್ರವನ್ನು ಕನಿಷ್ಠ 2 ನಿಮಿಷಗಳ ಕಾಲ ಮಿಶ್ರಣಕ್ಕಾಗಿ ಘಟಕಗಳೊಂದಿಗೆ ಡ್ರಮ್ನಲ್ಲಿ ರನ್ ಮಾಡಿ. ಕಾಂಕ್ರೀಟ್ನ ಸರಿಯಾದ ಸ್ಥಿರತೆಯನ್ನು ಪಡೆಯಲು ಘಟಕಗಳು. ವಿವಿಧ ರಚನೆಗಳು ಕಾಂಕ್ರೀಟ್ಗಾಗಿ ವಿಭಿನ್ನ ಅನುಪಾತಗಳನ್ನು ಬಳಸುತ್ತವೆ. ನಿರ್ವಹಣೆ ಸಲಹೆಗಳು: ಪ್ರತಿ ಬಳಕೆಯ ನಂತರ ಡ್ರಮ್ ಅನ್ನು ಸ್ವಚ್ಛಗೊಳಿಸಿ. ಯಾವುದೇ ಬಿಲ್ಡ್-ಅಪ್ ಅನ್ನು ತೆರವುಗೊಳಿಸಿ. ನಯಗೊಳಿಸಿ. ಅಗತ್ಯವಿರುವ ಪರಿಕರಗಳು ಪರಿಶೀಲಿಸಿ, ವರದಿ ಮಾಡಿ ಮತ್ತು ಉಪಕರಣಗಳಿಗೆ ಹಾನಿ. ಒಣ ಸ್ಥಳದಲ್ಲಿ ಯಂತ್ರವನ್ನು ಸಂಗ್ರಹಿಸಿ ಮತ್ತು ಸ್ವಚ್ಛಗೊಳಿಸಿ. ಧನ್ಯವಾದಗಳು.